ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮಗೆಲ್ಲ ವಿಶೇಷವಾಗಿ ಕರ್ನಾಟಕ ಇತಿಹಾಸ ಪುಟಗಳಿಂದ ವಂಚಿತವಾಗಿ ಎಲೆಮರೆ ಕಾಯಿಯಾಗಿ ಉಳಿದಿರುವ ಇದೇ ನಮ್ಮ ಕರುನಾಡಿನ ಹೈದರಾಬಾದ್ ಕರ್ನಾಟಕ ಭಾಗದ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಅಂದರೆ ಕುಷ್ಟಗಿಯಿಂದ 35 ಕಿಲೋಮೀಟರ್ ದೂರದಲ್ಲಿರುವ ತುಂಬ ವರ್ಷಗಳ ಹಳೆ ಇತಿಹಾಸವುಳ್ಳ ಗತ ವೈಭವ ಸಾರುವ ಅತಿ ಸುಂದರವಾದ ನೋಡುಗರ ಕಣ್ಸೆಳೆಯುವಂಥ ಮನಮೋಹಕ ಭೌಗೋಳಿಕತೆಯಿಂದ ತನ್ನದೇ ಆದ ಹಿನ್ನೆಲೆಯನ್ನು ಒಳಗೊಂಡ ಒಂದು ಪುಟ್ಟ ಗ್ರಾಮದ ಪರಿಚಯ ಅದುವೇ ಮೆಣೆದಾಳ. ಊರು ಪ್ರವೇಶಿಸುವ ಎಲ್ಲರನ್ನು ಹಸಿರು ಸೀರೆಯನ್ನುಟ್ಟು ಮಾರುದ್ದ ಜಡೆಯನ್ನು ಬಿಟ್ಟು ಇಲ್ಲಿ ಬರುವ ಪ್ರವಾಸಿಗರನ್ನು ಸ್ವಾಗತಿಸುವಂತೆ ಸುಂದರ ಸ್ತ್ರೀಯಂತೆ ಕಂಗೊಳಿಸುತ್ತಿರುವ ಆಲದ ಮರವನ್ನು ಪರಿಚಯಿಸುವ ಈ ಆಲದ ಮರವು ಅರಮನೆಯ ಸ್ವಲ್ಪ ದೂರ ಪೂರ್ವ ದಿಕ್ಕಿನಲ್ಲಿದ್ದು ನೂರಾರು ಜನರಿಗೆ ನೆರಳು ಕೊಡುವ ನಿಟ್ಟಿನಲ್ಲಿ ಬೃಹತ್ ಆಕಾರದಲ್ಲಿ ಹಬ್ಬಿದೆ. ಇದರ ಹಿಂಭಾಗದಲ್ಲಿರುವುದೇ ಅಮರೇಶ್ವರ ದೇವಸ್ಥಾನ. ಶ್ರೀ ಅಮರೇಶ್ವರ ದೇವಸ್ಥಾನದ ವಿಶೇಷತೆ ಏನೆಂದರೆ ಇದರೊಳು ಇರುವ ಲಿಂಗು ಉದ್ಭವ ಲಿಂಗು ಎನ್ನುವುದು ಇಲ್ಲಿಯ ಜನರ ವಾಡಿಕೆಯಾಗಿದೆ. ಈ ದೇವಸ್ಥಾನವನ್ನು 19ನೇ ಶತಮಾನದಲ್ಲಿ ನಿರ್ಮಿಸಲಾಗಿತ್ತು. ಈ ದೇವಸ್ಥಾನವನ್ನು ದೇಸಾಯಿಯವರು ನಿರ್ಮಾಣ ಮಾಡಿದರು. ಅಂದಿನಿಂದ ಇಂದಿನವರೆಗೂ ಲಿಂಗಾಯತ ಸಮಾಜದವರು ಈ ದೇವಸ್ಥಾನದ ಪೂಜೆಯನ್ನು ಗೈಯುತ್ತಾ ಬಂದಿದ್ದಾರೆ. ಈ ಗ್ರಾಮದ ಮತ್ತೊಂದು ವಿಶೇಷವೆಂದರೆ ಇಲ್ಲಿಯ ಅವಳಿ ಕೆರೆಗಳು. ಈ ಎರಡು ಕೆರೆಗಳೇ ಈ ಊರಿಗೆ ಮುಖ್ಯವಾದ ಬಲ. ಇಲ್ಲಿಯ ಜನರ ಜೀವನೋಪಾಯಕ್ಕೆ ಪ್ರಾಣಿ ಪಕ್ಷಿಗಳ ಜಲಚರಗಳ ಆಶ್ರಯ ತಾಣ. ಭೌಗೋಳಿಕವಾಗಿ ಇದರ ವಿಸ್ತರಣೆ 300 ಮೀಟರ್ ಅಗಲ 900 ಮೀಟರ್ ಉದ್ದವಿದ್ದು ನಿರಂತರ ವರ್ಷದ 12 ತಿಂಗಳು ನೀರು ಕೊಡುವ ಕೆರೆಗಳಾಗಿವೆ. ಚಿಕ್ಕ ಕೆರೆಯು 200 ಮೀಟರ್ ಅಗಲ 500 ಮೀಟರ್ ಉದ್ದ ಅಳತೆ ಹೊಂದಿದೆ. ಮಳೆ ಆಶ್ರಿತ ಪ್ರದೇಶವಾದ ಈ ಊರಿಗೆ ಈ ಕೆರೆಗಳೇ ಜೀವಾಳ. ಕನೂಲ್ ಭಾಷಾ ದರ್ಗಾ ಮತ್ತು ಹೂವಿನ ಮರಳಿ. ಮೆಣೆದಾಳ್ ಗ್ರಾಮವು ದೇಸಾಯಿ ಮನೆತನಕ್ಕೆ ಸೇರಿದ್ದು ಆರಂಭದಲ್ಲಿ ಮೆಣೆದಾಳ್ 52 ಹಳ್ಳಿಗಳ ದೊಡ್ಡ ಸಂಸ್ಥಾನವಾಗಿತ್ತು. ತದನಂತರ ಇಬ್ಭಾಗವಾಗಿ ನವಲಹಳ್ಳಿ ಸಂಸ್ಥಾನ ಮತ್ತು ಮೆಣೆದಾಳ್ ಸಂಸ್ಥಾನವಾಗಿ ಮಾರ್ಪಟ್ಟಿತು. ಆಗ ಮೆಣೆದಾಳ್ 22 ಹಳ್ಳಿಗಳು ಹೊಂದಿರುವ ಸಂಸ್ಥಾನವಾಗಿತ್ತು. ಈ ಸಂಸ್ಥಾನದ ಮೊದಲ ಆಡಳಿತ ವ್ಯಕ್ತಿ ಎಂದರೆ 1ನೇ ಸ್ವಾಮಿರಾವ್ ದೇಸಾಯಿಯವರು. ಇವರು ವಿಜಾಪುರ ಸುಲ್ತಾನ ಆದಿಲ್ ಶಾನ ಆಸ್ಥಾನದಲ್ಲಿ ದಿವಾನರಾಗಿ ಕೆಲಸ ನಿರ್ವಹಿಸುತ್ತಿದ್ದರು. ಇವರ ಪ್ರಾಮಾಣಿಕ ಕಾರ್ಯವೈಖರಿ, ಇವರ ಶೌರ್ಯತನದ ದಿಟ್ಟ ನಿಲುವು ಕಂಡು ಬಿಜಾಪುರ ಸುಲ್ತಾನರು ಮೆಣೆದಾಳ್ ಸಂಸ್ಥಾನಕ್ಕೆ ಆಡಳಿತಗಾರರನ್ನಾಗಿ ನೇಮಕ ಮಾಡಿದರು. ಇವರ ಹಲವಾರು ಸಾಧನೆಗಳಲ್ಲಿ ಅತಿ ಪ್ರಮುಖವಾದ ಸಾಧನೆ ಎಂದರೆ ಆಂಧ್ರ ಪ್ರದೇಶದ ಕರ್ನೂಲ್ನಲ್ಲಿ ರೆಡ್ಡಿರಾಜ ಎನ್ನುವವರ ಜೊತೆ ಯುದ್ಧವನ್ನು ಮಾಡಿ ಗೆದ್ದು ಅಲ್ಲಿಂದ ಕನೂಲ್ ಭಾಷಾ ಅಂದರೆ ಮೊಹರಂ ಅಲೈ ದೇವರನ್ನು ಕರೆದುಕೊಂಡು ಬರುವ ಸಮಯದಲ್ಲಿ ತಾವರ್ಗೇರದಲ್ಲಿ ಶ್ರೀ ವೆಂಕಟೇಶ್ವರ ದೇವರ ಜಾತ್ರೆ ನಡೆಯುತ್ತಿತ್ತು. ಕನೂಲ್ ಭಾಷಾ ದೇವರನ್ನು ನೀವು ತೆಗೆದುಕೊಂಡು ಹೋಗಬಾರದೆಂದು ತಾವರ್ಗೇರಿಯ ಜನರು ದಾರಿಯಲ್ಲಿ ಕಲ್ಲು ಮುಳ್ಳುಗಳನ್ನು ಹಾಕಿ ತಡೆದ ಸಂದರ್ಭದಲ್ಲಿ ದೇಸಾಯಿಯವರು ಚಿಂತೆಗೆ ಒಳಗಾದಾಗ ಆ ಸಂದರ್ಭದಲ್ಲಿ ಕನೂಲ್ ಭಾಷಾರವರು ದೇಸಾಯಿಯವರಿಗೆ ನೀವು ಹೆದರದೆ ಕುದುರೆಯನ್ನು ಹಾರಿಸಿ ಎಂದು ಆಜ್ಞೆಗೈದರಂತೆ. ಅವರ ಆಜ್ಞೆಯಂತೆ ಕುದುರೆಯನ್ನು ಹಾರಿಸಿದರೆ ನೇರವಾಗಿ ಕುದುರೆ ಹೂವಿನ ಮರಡಿಯ ಮೇಲೆ ಬಂದು ನಿಂತಿತ್ತಂತೆ. ಈ ಪವಾಡವನ್ನು ಕಂಡ ಜನರು ದಿಗ್ಭ್ರಮೆಗೊಂಡರಂತೆ. ಅಂದಿನಿಂದ ಇಂದಿನವರೆಗೂ ಆ ಮಹಡಿಯ ಮೇಲೆ ಕಲ್ಲು ಬಂಡೆಗಳಲ್ಲಿ ದಿನನಿತ್ಯ ಅರಳುವ ಹೂಗಳನ್ನು ಕಾಣಬಹುದು. ಅಂದು ಕನೂಲ್ ಭಾಷಾ ಮತ್ತು ದೇಸಾಯಿಯವರು ತಾವರ್ಗೇರ ಜಾತ್ರೆಯನ್ನು ದಾಟಿದ ತಕ್ಷಣ ಇದ್ದಕ್ಕಿದ್ದಂತೆ ಅಲ್ಲಿರುವ ಶ್ರೀ ವೆಂಕಟೇಶ್ವರ ದೇವರ ರಥ ಸುಟ್ಟು ಬೂದಿಯಾಯಿತಂತೆ. ಪ್ರಸ್ತುತ ಈಗಲೂ ತಾವರ್ಗೇರ ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರ ದೇವರ ಜಾತ್ರೆ ಜರುಗಿದರೂ ರಥೋತ್ಸವ ಮಾತ್ರ ಜರುಗುವುದಿಲ್ಲ. ಈ ಕಾರಣಕ್ಕೆ ಅಂದಿನಿಂದ ಇಂದಿನವರೆಗೂ ಇಲ್ಲಿಯ ಮೊಹರಂ ಹಬ್ಬ ಮಾತ್ರ ತುಂಬ ವಿಜೃಂಭಣೆಯಿಂದ ಪ್ರತಿ ವರ್ಷ ಜರುಗುತ್ತದೆ. ಅಲೈದೇವರ ಪ್ರಥಮ ಭೇಟಿ ದೇಸಾಯಿಯವರ ಮನೆಗೆ. ಭಾವೈಕ್ಯತೆಗೆ ಮೆಣೆದಾಳ್ ಮೊಹರಂ ಹಬ್ಬ ತುಂಬ ಪ್ರಸಿದ್ಧಿ. ಮೆಣೆದಾಳ್ ಸಂಸ್ಥಾನದ ಮತ್ತೊಂದು ಪ್ರಮುಖ ದೇವಸ್ಥಾನವೆಂದರೆ ರಾಯರ ಮಠ. ಸ್ವತಂತ್ರ ಬಂದ ನಂತರದಲ್ಲಿ ರಜಾಕರ ಹಾವಳಿಗೆ ಒಳಗಾದ ನಮ್ಮ ಪ್ರಾಂತವನ್ನು ರಜಾಕರ ಹಾವಳಿಯಿಂದ ರಕ್ಷಣೆಗಾಗಿ ದೇಸಾಯಿಯವರು ನಾವು ಹಿಂದೂ ಧರ್ಮವನ್ನು ತ್ಯಜಿಸುವುದಿಲ್ಲ ಎಂಬ ದಿಟ್ಟ ನಿಲುವಿನ ಘೋಷಣೆಯನ್ನು ನೀಡಿದರು. ಅಂತ ಉದ್ರಿಕ್ತ ಪರಿಸ್ಥಿತಿಯಲ್ಲಿ ರಾಯರ ಭಕ್ತರಿಗೆ ಮಂತ್ರಾಲಯಕ್ಕೆ ಹೋಗಲು ತುಂಬ ಕಷ್ಟ ಪರಿಸ್ಥಿತಿ ಉಂಟಾದಾಗ ರಾಯರ ದರ್ಶನಕ್ಕೆ ಹೋಗುವ ಜನರಿಗೆ ಮಂತ್ರಾಲಯ ತುಂಬದ ದಾರಿ ಭಕ್ತರಿಗೆ ಅನುಕೂಲವಾಗಲಿ, ರಾಯರ ದರ್ಶನ ಎಲ್ಲರಿಗೂ ಸಿಗಲಿ ಎಂಬ ಸದುದ್ದೇಶದಿಂದ ಸ್ವತಃ ತಾವೇ ಮಂತ್ರಾಲಯಕ್ಕೆ ತೆರಳಿ ಗುರುಗಳ ಅಪ್ಪಣೆ ಪಡೆದು ಮೆಣೆದಾಳ್ ಗ್ರಾಮದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಸ್ಥಾಪಿಸಿದರಂತೆ. ಈಗಲೂ ಈ ಬೃಂದಾವನವು 2ನೇ ಮಂತ್ರಾಲಯವೆಂದು ಕರೆಯಲ್ಪಡುತ್ತದೆ.
ಹಿಂದೂ ಧರ್ಮದ ಉಳಿವಿಗಾಗಿ ಅಂದಿನಿಂದ ಇಂದಿನವರೆಗೂ ಹಿಂದೂ ಧರ್ಮದ ಆಚಾರ ವಿಚಾರಗಳಿಗೆ ಇಲ್ಲಿ ತುಂಬಾ ಆದ್ಯತೆ ನೀಡಲಾಗುತ್ತದೆ. ಮೆಳೆದಾಳ್ ಸಂಸ್ಥಾನದ ಜನರು ಆರ್ಥಿಕವಾಗಿ ಸಫಲರಾಗಬೇಕು ಎಂಬ ಸದುದ್ದೇಶದಿಂದ ಆಗಿನ ಕಾಲದಲ್ಲಿಯೇ ದೇಸಾಯಿಯವರು ವಾಣಿಜ್ಯ ಅಭಿವೃದ್ಧಿಗಾಗಿ ನಾನಾ ರೀತಿಯ ಭರಪುರವಾದ ಕೊಡುಗೆಗಳನ್ನು ನೀಡಿರುತ್ತಾರೆ. ಅದರಲ್ಲಿ ವಿಶೇಷವಾಗಿರುವುದೆಂದರೆ ದೇಸಾಯಿಯವರು ಸ್ಥಾಪನೆ ಮಾಡಿರುವಂತ ಹತ್ತಿ ಜಿನ್ನಿಂಗ್ ಫ್ಯಾಕ್ಟರಿ ಮತ್ತು ಶೇಂಗಾ ಎಣ್ಣೆಯ ತಯಾರಿಕಾ ಘಟಕಗಳು. ಇವುಗಳನ್ನು ನಾವು ಇಂದಿಗೂ ಕಾಣಬಹುದು. ಇವುಗಳಿಗೆ ಬೇಕಾದ ಯಂತ್ರೋಪಕರಣಗಳು, ಕಚ್ಚಾ ವಸ್ತುಗಳು ಇಂಗ್ಲೆಂಡ್ನಿಂದ ಆಮದು ಮಾಡಿಕೊಳ್ಳುತ್ತಿದ್ದರಂತೆ. ವ್ಯಾಪಾರ ವಾಣಿಜ್ಯಗಳಿಗೆ ಸಂಬಂಧಿಸಿದಂತೆ ಇಂಗ್ಲೆಂಡ್ನಿಂದ ಆಮದು ರಫ್ತುಗಳು ಆಗಿನ ಕಾಲದಲ್ಲಿಯೇ ದೇಸಾಯಿಯವರ ಸಮ್ಮುಖದಲ್ಲಿ ನಡೆಯುತ್ತಿದ್ದವು. ಕೇವಲ ವಾಣಿಜ್ಯ ಅಷ್ಟೇ ಅಲ್ಲದೆ ಕಲಾ ಸಾಹಿತ್ಯ ಕ್ಷೇತ್ರಕ್ಕೆ ದೇಸಾಯಿಯವರ ಕೊಡುಗೆ ಶ್ಲಾಘನೀಯ. ಒಂದನೇ ಸ್ವಾಮಿರಾವ್ ದೇಸಾಯಿಯವರು 1945ರಲ್ಲಿ ಕೀರ್ತನೆಗಳನ್ನು ರಚಿಸಿ ಶ್ರೀ ಮತ್ಸ್ಯ ಮಹೇಂದ್ರ ತೀರ್ಥರಾಯರಿಂದ ಶ್ಯಾಮಸುಂದರ ಎಂಬ ಅಂಕಿತನಾಮವನ್ನು ಪಡೆದಿದ್ದಾರೆ. ರಾಯಚೂರಿನಲ್ಲಿ ಪ್ರಥಮವಾಗಿ 1945ರಲ್ಲಿ ಹರಿದಾಸ ಸಾಹಿತ್ಯ ಸಮ್ಮೇಳನಗೈದ ಹೆಗ್ಗಳಿಕೆ ದೇಸಾಯಿಯವರದಾಗಿದೆ. ನಾಟಕ, ಸಂಗೀತ, ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ದೇಸಾಯಿಯವರು ನೀಡಿದ್ದಾರೆ. ಬನ್ನಿ ಸ್ನೇಹಿತರೆ, ಕೊನೆಯದಾಗಿ ಮೆಣದಾಳ್ ಗ್ರಾಮದ ಮುಖ್ಯ ಕೇಂದ್ರ ಬಿಂದುವಾಗಿರುವ ಕನಗಿರಿಯಿಂದ ತಾವರ್ಗೇರ ತೆರಳುವ ಹೆದ್ದಾರಿಯಲ್ಲಿ ನೋಡುಗರನ್ನು ಕಂಗೊಳಿಸಿ ತೆಳೆಯುವಂಥ ಗತವೈಭವ ಸಾರುವ ಮೆಣದಾಳ್ ಅರಮನೆಯ ದರ್ಶನ. ಈ ಅರಮನೆಯನ್ನು ಸ್ವಾಮಿರಾವ್ ದೇಸಾಯಿಯವರು 1850ರಲ್ಲಿ 2 ಎಕರೆ 19 ಗುಂಟೆ ವಿಸ್ತಾರದಲ್ಲಿ ನಿರ್ಮಾಣ ಮಾಡಿದರು. ಅರಮನೆಯ ಮುಂಭಾಗ ಮಾತ್ರ ಈಗಲೂ ಗಟ್ಟಿಮುಟ್ಟಾಗಿದೆ. ಈ ಅರಮನೆಯು ವಿಶೇಷವಾಗಿ 3 ಲಾಂಛನಗಳನ್ನು ಒಳಗೊಂಡಿರುತ್ತದೆ. ಪ್ರಥಮವಾಗಿ ಬ್ರಿಟಿಷ್ ಲಾಂಛನ, ಇನ್ನೊಂದು ಬಹುಮನಿ ಸುಲ್ತಾನರ ಲಾಂಛನ, ಮತ್ತೊಂದು ಗಂಡ ಬೇರುಂಡ ಲಾಂಛನ. ಅರಮನೆಯ ಹೆಬ್ಬಾಗಿಲ ಮೇಲಿರುವ ಈ ಗಂಡ ಬೇರುಂಡ ಲಾಂಛನವು ಮೈಸೂರು ರಾಜರ ಲಾಂಛನವಾಗಿದ್ದು ಇಂದಿಗೂ ಇದು ನಮ್ಮ ಕರ್ನಾಟಕ ಸರ್ಕಾರದ ಲಾಂಛನವಾಗಿರುತ್ತದೆ. ಮೆಣದಾಳ್ ಸಂಸ್ಥಾನದಲ್ಲಿ ಯಾವುದೇ ಅಪರಾಧ ನಡೆದರೂ ದೇಸಾಯಿಯವರದೇ ನ್ಯಾಯಾಲಯ, ದೇಸಾಯಿಯವರೇ ತೀರ್ಪುಗಾರರಾಗಿದ್ದರು. ತಪ್ಪಿಸ್ಥರಿಗೆ ಶಿಕ್ಷೆ ನೀಡುವ ಅಧಿಕಾರ ಕೂಡ ಇವರೇ ಹೊಂದಿದ್ದರಂತೆ. ವಾಡೆಯ ಒಳಭಾಗದಲ್ಲಿ ನ್ಯಾಯಾಲಯ, ಜೈಲು, ಶಿಕ್ಷೆ ಕೊಠಡಿ, ಶ್ರೀಗಂಧದ ಗಣೇಶ ಮಂಟಪ ಕಾಣಬಹುದು. ಇಷ್ಟೊಂದು ವೈಭವ ಸಿರಿಯಿಂದ ತುಂಬಿದ ತುಂಬ ಹಳೆಯ ಇತಿಹಾಸವುಳ್ಳ ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ಮಾಡಲು 19 ಸದಸ್ಯರನ್ನು ಹೊಂದಿರುವ ದಾವಲ್ ಬಾಷಾರವರ ಅಧ್ಯಕ್ಷತೆಯಲ್ಲಿ ಬಸವರಾಜ್ ರೇವಣಿಗಿ ಪಿಡಿಯೋರವರ ಸಮ್ಮುಖದಲ್ಲಿ ಮೆಣದಾಳ್ ಪಂಚಾಯತಿಯು ಮಾದರಿ ಗ್ರಾಮ ಮಾಡಲು ನಿರ್ಧರಿಸಿತು. ಈ ಒಂದು ಕಾರ್ಯಕ್ಕೆ ದಿಟ್ಟ ನಿಲುವಿನಿಂದ ಮಹಿಮೆ ಫೌಂಡೇಶನ್ ಸಂಕಲ್ಪ ಮಾಡಿತು. ಮಹಿಮೆ ಫೌಂಡೇಶನ್ರವರ ಮೂಲ ಉದ್ದೇಶಗಳು ಈ ಗ್ರಾಮವನ್ನು ಹಸಿರು ಮತ್ತು ಸ್ವಚ್ಛ ಗ್ರಾಮವನ್ನಾಗಿ ಪರಿವರ್ತನೆ ಮಾಡುವುದು, ಒಳಚರಂಡಿ ಮತ್ತು ಸುಸಜ್ಜಿತ ರಸ್ತೆಗಳು ನಿರ್ಮಾಣ ಮಾಡುವುದು, ಶೈಕ್ಷಣಿಕ ಹಿತದೃಷ್ಟಿಯಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಅಚ್ಚುಕಟ್ಟಾದ ಶಾಲಾ ಕಾಲೇಜುಗಳು, ವಸತಿ ಗೃಹಗಳು, ಗ್ರಂಥಾಲಯಗಳು ನಿರ್ಮಾಣ ಮಾಡುವುದು, ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಶ್ರಮಿಸುವುದು, ಆರೋಗ್ಯದ ಹಿತದೃಷ್ಟಿಯಿಂದ ಉತ್ತಮ ವೈದ್ಯರನ್ನು ಒಳಗೊಂಡ ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡುವುದು, ಬ್ಲಡ್ ಬ್ಯಾಂಕ್ ನಿರ್ಮಾಣ ಮಾಡುವುದು, ಆಂಬುಲೆನ್ಸ್ ವ್ಯವಸ್ಥೆಯನ್ನು ಕಲ್ಪಿಸುವುದು, ಸಾಮಾಜಿಕ, ಸಾಂಸ್ಕೃತಿಕ, ವೈಜ್ಞಾನಿಕ ಶಿಬಿರಗಳನ್ನು ಹಮ್ಮಿಕೊಳ್ಳುವುದು, ನಾಡು, ನೆಲ, ಜಲ, ಭಾಷೆ, ಸಂಸ್ಕೃತಿಯ ಉಳಿವಿಗಾಗಿ ಶ್ರಮಿಸುವುದು, ಇಲ್ಲಿಯ ಜನರ ವ್ಯವಹಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಹಕಾರಿ ಬ್ಯಾಂಕ್ ನಿರ್ಮಾಣಗೈಯುವುದು, ಊರಿನ ಹೆಮ್ಮೆಯಾಗಿರುವ ಎಲ್ಲ ತಾಣಗಳನ್ನು ಅಭಿವೃದ್ಧಿಗೈಯುವುದು, ವಿಶೇಷವಾಗಿ ಪರೀಕ್ಷೆಯಲ್ಲಿ ಅಲ್ಪ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅಂಥವರಿಗೆ ವಿದ್ಯಾಭ್ಯಾಸದ ಜೊತೆಗೆ ಅವರಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ ಅವರವರ ಪ್ರತಿಭೆಗೆ ತಕ್ಕಂತೆ ಅವರನ್ನು ಬೆಳೆಸುವ ನಿಟ್ಟಿನಲ್ಲಿ ಸಹಕಾರಗೈದು ಆ ಮಕ್ಕಳನ್ನು ಯಶಸ್ವಿಯೆಡೆಗೆ ಕೊಂಡೊಯ್ಯುವುದು, ಇನ್ನೂ 10 ಹಲವಾರು ಯೋಜನೆಗಳೊಂದಿಗೆ ಮಾದರಿ ಗ್ರಾಮವನ್ನಾಗಿ ಮಾಡಲು ಮಹಿಮೆ ಫೌಂಡೇಶನ್ ಸಂಕಲ್ಪ ಮಾಡಿದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಸರ್ವೇಪಿ ಸುಖಿನಸ್ಸಂತು ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಸರ್ವೇ ಸುಗುಣಶಾಲಿನಃ. ನಮ್ಮ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಪ್ರಾಂತದ ಕೊಪ್ಪಳ ಜಿಲ್ಲೆಯ ಗಂಗಾ ಕುಷ್ಟಗಿ ತಾಲೂಕಿನ ಗಂಗಾವತಿ ಪ್ರಾಂತದ ಮೆಣದಾಳ್ ಗ್ರಾಮವು ಅತ್ಯಂತ ಐತಿಹಾಸಿಕ, ಸಾಂಸ್ಕೃತಿಕ, ಸಾಮಾಜಿಕ
ವಿಶೇಷತೆಗಳನ್ನು ಒಳಗೊಂಡಂತಹ ಒಂದು ಗ್ರಾಮವಾಗಿದೆ. ಇಂತಹ ಗ್ರಾಮವು ದೇಶಾಯನ ಮನೆತನದ ಒಡೆತನದಿಂದ ನಿಜಾಮನ ಕಾಲದಿಂದಲೂ ಕೂಡ ವಿಶೇಷವಾದಂತಹ ರಾಜಕೀಯ ಮತ್ತು ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂತಹ ಗ್ರಾಮವಾಗಿದೆ. ಅಲ್ಲಿಯ ದೇಶಾಯನ ಮನೆತನದವರು ನಮ್ಮ ಶ್ರೀಮಠದ ಮುದ್ರಾ ಶಿಷ್ಯರಾಗಿ ಮತ್ತು ಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಗುಣವಾಗಿ ನಡೆದುಕೊಳ್ಳುತ್ತಾ ಆ ಪ್ರಾಂತದ ನಿಜಾಮರ ಒಂದು ಪ್ರತಿನಿಧಿಗಳಾಗಿ ಎಲ್ಲ ಬಗೆಯಾದಂತಹ ನ್ಯಾಯ ಪಂಚಾಯಿತಿಗಳನ್ನು ಮತ್ತು ಗ್ರಾಮ ಭೂಮಿಗಳ ಶಿಸ್ತನ್ನು ವಸೂಲು ಮಾಡಿ ಅಲ್ಲಿಯ ಪ್ರತಿನಿಧಿಗಳಾಗಿ ಒಂದು ಮಾಂಡಲಿಕ ಸಂಸ್ಥಾನಾಧೀಶರಾಗಿ ಇದ್ದಂಥ ವಿಷಯ ಎಲ್ಲರಿಗೂ ತಿಳಿದಂಥ ವಿಷಯವಾಗಿದೆ. ಕಟ್ಟಕಡೆಯದಾಗಿ ಸ್ವಾಮಿರಾಯ ದೇಶಾಯಿ ಅವರು ನಿಜಾಮರ ಆಡಳಿತದ ನಂತರದಲ್ಲಿ ಈ ಸ್ವತಂತ್ರ ಪೂರ್ವದಲ್ಲಿ ತಮ್ಮ ಎಲ್ಲ ಜವಾಬ್ದಾರಿಯನ್ನು ಸರ್ಕಾರದ ಒಂದು ಸುಪರ್ದಿಗೆ ಒಪ್ಪಿಸಿ ತಮಗೆ ನಿಜಾಮರ ಕಾಲದಿಂದಲೂ ಕೂಡ ನೀಡಿದಂತಹ ಎಲ್ಲ ಜವಾಬ್ದಾರಿಯನ್ನು ಅವರ ಮನೆತನದವರು ಸಮರ್ಥವಾಗಿ ನಿರ್ವಹಿಸಿರತಕ್ಕಂಥದ್ದು. ಈಗ ಆ ಗ್ರಾಮವು ಅತ್ಯಂತ ದುರಸ್ತಿಗೆ ಒಳಗಾಗಿ ರಸ್ತೆ, ಕುಡಿಯುವ ನೀರು, ಅದೇ ರೀತಿಯಾಗಿ ಚರಂಡಿ ವ್ಯವಸ್ಥೆ, ಶಿಕ್ಷಣ, ವೈದ್ಯಕೀಯ ಮೊದಲಾದ ಸೌಲಭ್ಯಗಳಿಂದ ವಂಚಿತವಾಗಿ ಇರತಕ್ಕಂಥದ್ದನ್ನು ಕಂಡು ನಮ್ಮ ಆ ಪ್ರಾಂತದ ಎಲ್ಲ ಯುವಕರು ಮತ್ತು ನಾಗರಿಕರುಗಳು ಮಹಿಮಾ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ತನ್ಮೂಲಕವಾಗಿ ಆ ಗ್ರಾಮವನ್ನು ಆದರ್ಶ ಗ್ರಾಮವನ್ನಾಗಿ, ಮಾದರಿ ಗ್ರಾಮವನ್ನಾಗಿ ನಿರ್ಮಾಣ ಮಾಡಿ ಮೂಲಭೂತ ಸೌಕರ್ಯಗಳನ್ನೆಲ್ಲವನ್ನೂ ಕೂಡ ಅನೇಕ ದಾನಿಗಳ ಮತ್ತು ಸಂಘ ಸಂಸ್ಥೆಗಳ, ಮುಖ್ಯವಾಗಿ ಸರ್ಕಾರಗಳ ಒಂದು ಅನುದಾನ ಸಹಯೋಗದೊಂದಿಗೆ ನಿರ್ಮಾಣ ಮಾಡಲು ಸ್ವಚ್ಛ, ಸುಂದರ, ಪರಿಪೂರ್ಣವಾದಂತಹ ಗ್ರಾಮವನ್ನಾಗಿ ಮಾಡುವಂತಹ ಒಂದು ಮಹತ್ತರವಾದ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಇದು ಅತ್ಯಂತ ಅಭಿನಂದನೀಯವಾಗಿರ್ತಕ್ಕಂಥದ್ದು. ಈ ಯೋಜನೆಗೆ ರಾಯರ ನಾಡು ಎಂಬುದಾಗಿ ಮತ್ತು ದೇಶಾಯಿ ನಾಡು ಆದಂತಹ ಮಣದಾಳು ಪ್ರಾಂತವನ್ನು ಸುಂದರವಾಗಿ ಪರಿವರ್ತನೆಗೊಳಿಸಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕವಾಗಿ ಆ ಗ್ರಾಮವನ್ನು ವಿಶೇಷವಾಗಿ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಇದನ್ನು ನಾವು ಕೂಡ ಅಭಿನಂದಿಸ್ತೇವೆ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷರು ಎಂಬುದಾಗಿ ಪ್ರಸಿದ್ಧರಾದ ಜಾತಿ ಮತ ಭಾಷಾ ಪ್ರಾಂತಗಳಿಗೆ ಅತೀತರಾಗಿ ಭಾವೈಕ್ಯತೆಗೆ ಒಂದು ಪ್ರತೀಕರಾಗಿರತಕ್ಕಂಥ ರಾಘವೇಂದ್ರ ಸ್ವಾಮಿಗಳವರ ಮೂಲ ಪತ್ರಿಕಾ ವೃಂದಾವನವು ಕೂಡ ಸುಮಾರು 70 ವರ್ಷಕ್ಕೂ ಮಿಗಿಲಾಗಿ ಅಲ್ಲಿ ಹಳೆತಾದಂಥ ವೃಂದಾವನವು ಅಲ್ಲಿ ಸ್ಥಾಪನೆ ನಮ್ಮ 5 ತಲೆಮಾರಿನ ಹಿಂದಿನ ಶ್ರೀಪಾದಂಗಳವರ ಆದಂತಹ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಸ್ಥಾಪನೆಗೊಂಡಂಥ ಒಂದು ಸ್ಥಳವಾಗಿದೆ. ಅಂತಹ ರಾಯರ ಮಠ ಮತ್ತು ಆ ಗ್ರಾಮದಲ್ಲಿರ್ತಕ್ಕಂಥ ದೇವಸ್ಥಾನಗಳು, ಇತರ ಮತೀಯರ ಒಂದು ಪ್ರಾರ್ಥನಾ ಮಂದಿರಗಳನ್ನು ಕೂಡ ದುರಸ್ತಿಗೊಳಿಸಿ ಮೂಲಭೂತ ಸೌಕರ್ಯವನ್ನು ಒದಗಿಸಿ ಅಭಿವೃದ್ಧಿಪಡಿಸುವಂತಹ ಯೋಜನೆಯನ್ನು ನಾವು ಕೂಡ ಅಭಿನಂದಿಸಿ ಅವರಿಗೆ ಆಶೀರ್ವಾದವನ್ನು ಮಾಡ್ತೇವೆ. ಇದಕ್ಕೆ ಸಂಬಂಧಪಟ್ಟಂತಹ ಸರ್ಕಾರದ ಎಲ್ಲ ಇಲಾಖೆಯವರು, ಮುಖ್ಯವಾಗಿ ನಮ್ಮ ಇಂದಿನ ಜನಪ್ರಿಯ ಮುಖ್ಯಮಂತ್ರಿಗಳು ಮತ್ತು ಜನಪ್ರಿಯ ಶಾಸಕರು, ಆ ಪ್ರಾಂತದ ಮಂತ್ರಿಗಳು ಮತ್ತು ಧರ್ಮಿಷ್ಠರು, ಜನನಾಯಕರು ಆದಂತಹ ಸಂಸದರಾದ ಕರಡಿ ಸಂಗಣ್ಣನವರು ಇದಕ್ಕೆ ವಿಶೇಷವಾದಂತಹ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಅವರನ್ನು ಕೂಡ ನಾವು ಅಭಿನಂದಿಸ್ತೇವೆ. ಈ ಯೋಜನೆ, ಈ ಒಂದು ಕಾರ್ಯಕ್ರಮ ಎಲ್ಲವೂ ಕೂಡ ನಿರ್ವಿಘ್ನವಾಗಿ, ಯಶಸ್ವಿಯಾಗಿ, ಪರಿಪೂರ್ಣವಾಗಿ, ಮಾದರಿಯಾದ ರೀತಿಯಲ್ಲಿ ಸಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಕುಷ್ಟಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಮೇಣದಾಳ ಗ್ರಾಮ, ಈ ಗ್ರಾಮವನ್ನು ಪ್ರಾಜೆಕ್ಟ್ ರಾಯರ ನಾಡು ಒಂದು ಎನ್ನುವ ಶೀರ್ಷಿಕೆಯಲ್ಲಿ ಈ ಗ್ರಾಮವನ್ನು ಸ್ಮಾರ್ಟ್ ಗ್ರಾಮ ಅಂಥೇಳಿ ಡಿಕ್ಲೇರ್ ಮಾಡ್ತಕ್ಕಂಥ ಕನಸನ್ನು ಇಟ್ಕೊಂಡಿರ್ತಕ್ಕಂಥ ಅಲ್ಲಿಯ ಸ್ಥಳೀಯ ಮುಖಂಡರ ಅಂತ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಂಥ ದಾವೂದ್ ಸಾಹರು, ಅಲ್ಲೆಲ್ಲ ಪಂಚಾಯತಿ ಎಲ್ಲ ಸದಸ್ಯ ಸನ್ಮಿತರು, ಗ್ರಾಮದ ಹಿರಿಯರು ಕೂಡ ಈ ಕನಸನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಖುಷಿ ಮತ್ತು ಸಂತಸವನ್ನು ತಂದಿದೆ. ಬಟ್ ಇದಕ್ಕೆ ಹಿನ್ನೆಲೆಯನ್ನು ನಾವು ಗಮನಿಸಿದಾಗ ಸುಮಾರು 200 ವರ್ಷಗಳ ಒಂದು ಇತಿಹಾಸವನ್ನು ನಾವು ಇಲ್ಲಿ ಕಾಣ್ತೇವೆ. ಇಲ್ಲಿ ಒಂದು ಅರಮನೆ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದಾಗ ಅದು ನಮಗೆಲ್ಲರಿಗೂ ಕೂಡ ನಮ್ಮ ಪೂರ್ವಜರು ಹೇಗೆ ಬದುಕನ್ನು ಕಟ್ಕೊಂಡಿದ್ರು ಅನ್ನೋದನ್ನು ಕೂಡ ನಮಗೆ ಆ ಒಂದು ಭಾವನೆಯನ್ನು ನಮಗೆ
ಫೀಲಿಂಗ್ ಭಾವನೆ ಬರ್ತಕ್ಕಂಥದ್ದನ್ನು ನೋಡ್ತೇವೆ. ಮತ್ತು ದೇವಸ್ಥಾನಗಳನ್ನು ನಾವು ನೋಡಿದಾಗ ರಾಯರ ಮಠ ಅಲ್ಲಿದೆ, ಅಮರೇಶ್ವರ ದೇವಸ್ಥಾನ ಇದೆ, ಮತ್ತು ಕರ್ನೂಲ್ ಭಾಷಾ ಮಸೀದಿ ಕೂಡ ಇರೋದ್ರಿಂದ ಒಂದು ಭಾವೈಕ್ಯತೆಯ ಒಂದು ಸಂಗಮ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಇವತ್ತು ಏನೊಂದು ಕಾನ್ಸೆಪ್ಟ್ ಏನಿದೆ, ಇದು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ವಿಲೇಜ್ ಆಗಿ ಮಾಡ್ತಕ್ಕಂಥದ್ದನ್ನು, ಇಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಮತ್ತು ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಇರ್ಬೋದು, ಮತ್ತು ಹೊಸದಾಗಿ ಇವತ್ತು ಯಾರು ಇವತ್ತು ಸುಮಾರು ಒಂದು ಈಗ ಗ್ರೀನ್ ರೆವಲ್ಯೂಷನರಿ ಅಂತ ಕರಿತೀವಿ ನಾವು, ಪ್ಲ್ಯಾಂಟೇಷನ್ ಮಾಡ್ತಕ್ಕಂಥದ್ದಕ್ಕೆ ಸುಮಾರು ಒಂದು 3,000 ಪ್ಲ್ಯಾಂಟೇಷನ್ ಮಾಡ್ತಕ್ಕಂಥದ್ದನ್ನು ಕೂಡ ಹಾಕ್ಕೊಂಡಿದ್ದಾರೆ. ಮತ್ತು ಇದಕ್ಕೆ ಜಿಂದಾಲ್ನವರು ಬಂದು ಕೂಡ ಅದು ಫ್ಯಾಕ್ಟ್ರಿಯವರು ಇಂಡಸ್ಟ್ರಿಯಲಿಸ್ಟ್ ಬಂದು ಅದನ್ನೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅವ್ರ ಕಲ್ಪನೆಯೂ ಕೂಡ ಇದೊಂದು ಇತಿಹಾಸ ಇರ್ತಕ್ಕಂಥ ಗ್ರಾಮ, ಮತ್ತು ಹಿಂದೆ ನಮ್ಮ ಪೂರ್ವಜರು ಹೇಗೆ ನಾಡನ್ನು ಕಟ್ಟಿದ್ರಂಥೇಳಿ ಅರಮನೆ ಅಂತ ಪ್ಲೇಸ್ ಇರ್ಬೋದು, ಮತ್ತು ಸಾಂಸ್ಕೃತಿಕ ಒಂದು ಚಟುವಟಿಕೆಗಳಿರ್ಬೇಕು, ಧಾರ್ಮಿಕ ಹಿನ್ನೆಲೆ ಇರ್ತಕ್ಕಂಥದ್ದು ಎಲ್ಲದನ್ನು ಕೂಡ ನಾವು ಮುಂದಿನ ಪೀಳಿಗೆಗೆ ಅದನ್ನು ವೈಭವಕ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಸಂತೋಷ. ಮತ್ತು ನಾನು ಕೂಡ ಇದರಲ್ಲಿ ಪಾಲುದಾರನಾಗಿ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವುದರಿಂದ ನನ್ನ ಅಳಿಲು ಸೇವೆಯನ್ನು ಮಾಡ್ತಕ್ಕಂಥದ್ದು ಕೂಡ ನಾನು ಸದಾ ಸಿದ್ಧ ಇದ್ದೇನೆ. ಮತ್ತು ಸಂಬಂಧಿಸಿದ ಮುಖ್ಯಮಂತ್ರಿಗಳು, ಹಿಂದಿರ್ತಕ್ಕಂಥ ಮುಖ್ಯಮಂತ್ರಿ ಮಾನ್ಯ ಯಡಿಯೂರಪ್ಪನವರು ಕೂಡ ಇದಕ್ಕೆ ಅನುದಾನವನ್ನು ಕೊಡ್ತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಮತ್ತು ಇನ್ನೇನಾದರೂ ಕೂಡ ಇದ್ದರೆ ಮತ್ತು ಅಲ್ಲಿ ಲೋಕಲ್ ಜನಪ್ರತಿನಿಧಿಗಳು ಮತ್ತು ನಾನು ಸೇರಿಕೊಂಡು ಇದರ ಎಲ್ಲ ಸಮಗ್ರ ಅಭಿವೃದ್ಧಿಗೆ ಪ್ರಯತ್ನಿಸ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕುಷ್ಟಗಿ ತಾಲೂಕಿನ ಮೇಣೆದಾಳ ಗ್ರಾಮವು ಐತಿಹಾಸಿಕ ಹಿನ್ನೆಲೆ ಹೊಂದಿದಂಥ ಗ್ರಾಮ. ಯಾಕೆಂದರೆ ಹಿಂದೆ ನಿಜಾಮನ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಈ ಗ್ರಾಮವನ್ನು ದೇಸಾಯರ ಮನೆತನಕ್ಕೆ ಉಮ್ಮಳಿಯಾಗಿ ಕೊಟ್ಟು ದೇಸಾಯರು ಮೇಣೆದಾಳ ಒಂದು ಚಿಕ್ಕ ಸಂಸ್ಥಾನವನ್ನಾಗಿ ಮಾರ್ಪಡಿಸಿ ಸುಮಾರು 25 ಗ್ರಾಮಗಳು ಕೂಡ ಈ ಸಂಸ್ಥಾನಕ್ಕೆ ಒಳಪಡ್ತಾ ಇದ್ವು. ಇಂಥ ಸಂದರ್ಭದಲ್ಲಿ ದೇಸಾಯರು ಅನೇಕ ಸಾರ್ವಜನಿಕ ಧಾರ್ಮಿಕ ಮತ್ತು ಶೈಕ್ಷಣಿಕವಾದಂಥ ಕಾರ್ಯಕ್ರಮಗಳನ್ನು ಕೂಡ ಅಂದಿನ ದಿನಮಾನದಲ್ಲಿ ಅವರು ಮಾಡ್ತಾ ಇದ್ದರು ಅಂಥೇಳಿ ಇತಿಹಾಸದಿಂದ ತಿಳಿದು ಬರ್ತಾ ಇದೆ. ಇವತ್ತು ಕೂಡ ಮೆಣೆದಾಳ ಗ್ರಾಮದಲ್ಲಿ ದೇಸಾಯರ ಮನೆತನದ ದೊಡ್ಡ ಅರಮನೆ ಭಾಗಶಃ ಉಳಿದಿದೆ. ಭಾಳಷ್ಟು ಇದರಲ್ಲಿ ಮುಕ್ಕಾಲು ಭಾಗ ಬಿದ್ದು ಹೋಗಿದೆ. ಈ ಒಂದು ಅರಮನೆಯ ವೈಭವವನ್ನು ನೋಡಬೇಕಾದಂಥ ಅನೇಕ ಹಿಂದಿನ ಹಿರಿಯರು ಸುಮಾರು 80 ವರ್ಷ 90 ವರ್ಷದ ಹಿಂದೆ ಒಳ್ಳೆಯ ಅರಮನೆಯಾಗಿತ್ತು ಅನ್ನುವ ಮಾತನ್ನು ಹೇಳಿರ್ತಕ್ಕಂಥದ್ದನ್ನು ನಾವು ಇವತ್ತು ಕೇಳ್ತಾ ಇದ್ದೇವೆ. ಈಗ ಆ ಅರಮನೆಯಲ್ಲಿ ಯಾವ ಇದು ಉಳಿದಿಲ್ಲ. ಮತ್ತು ದೇಸಾಯರು ನಿರ್ಮಾಣ ಮಾಡಿರ್ತಕ್ಕಂಥ ರಾಯರ ಮಠ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳವರ ಒಂದು ಮಠವನ್ನು ಇಲ್ಲಿ ಕಟ್ಟಿಸಿ ಅಲ್ಲಿ ಬೃಂದಾವನವನ್ನು ರಚನೆ ಮಾಡಿರ್ತಕ್ಕಂಥದ್ದು ಇವತ್ತಿಗೂ ಕೂಡ ಇದೆ. ಅಲ್ಲಿ ಇವತ್ತೂ ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಬಂದಿವೆ. ಅದರ ಜೊತೆಗೆ ಅಮರೇಶ್ವರ ದೇವಸ್ಥಾನ, ಚಾಮುಂಡಿ ದೇವಸ್ಥಾನ ಮತ್ತು ಹನುಮಂತ ದೇವರ ದೇವಸ್ಥಾನ, ಹೀಗೆ ಹಲವಾರು ದೇವಸ್ಥಾನಗಳನ್ನು ಮತ್ತು ಒಂದು ಐತಿಹಾಸಿಕವಾದಂಥ ಇದು ಮಸೀದಿಯನ್ನು ಕೂಡ ಹೊಂದಿದೆ. ಆ ಮಸೀದಿಯಲ್ಲಿ ಈಗಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾರೆ. ಮತ್ತು ಅಲೈ ಹಬ್ಬ ಅಂಥೇಳಿ ನಮ್ಮಲ್ಲಿ ಮೊಹರಂ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು. ಅಂದಿನ ಕಾಲದಿಂದ ಇಂದಿನವರೆಗೂ ಕೂಡ ದೇಸಾಯರ ಮನೆತನದ ಹಿರಿಯರು ಆ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಂಡು ಬಂದು ಭಾವೈಕ್ಯತೆಯನ್ನು ಮೆರೆದಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ಇದನ್ನು ಇವತ್ತು ಈ ಗ್ರಾಮ ಪಂಚಾಯಿತಿಯ ಕೇಂದ್ರ ಸ್ಥಾನವಾಗಿದೆ. ನಮ್ಮ ಅಲ್ಲಿನ ಎಲ್ಲ ಯುವಕರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ ಮಹಿಮೆ ಅನ್ನುವ ಒಂದು ಫೌಂಡೇಶನ್ ಹುಟ್ಟುಹಾಕಿ ಆ ಅಭಿವೃದ್ಧಿ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ
ಯಡಿಯೂರಪ್ಪನವರು ರಾಯರ ಮಠವನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ 50 ಲಕ್ಷ ರೂಪಾಯಿ ನೀಡಿರುವುದಾಗಿ ತಿಳಿದು ಬಂದಿದೆ. ಮುಂದಿನ ದಿನಮಾನದಲ್ಲಿ ಇದು ಒಂದು ಒಳ್ಳೆಯ ಗ್ರಾಮ ಅಂದರೆ ಸ್ಮಾರ್ಟ್ ವಿಲೇಜ್ ಅಂತೇಳಿ ಮಾಡ್ತಕ್ಕಂಥ ಒಂದು ಕಲ್ಪನೆಯನ್ನು ನಮ್ಮ ಯುವಕರು ಮತ್ತು ಈ ಮಹಿಮೆ ಫೌಂಡೇಶನ್ ಅನ್ನೋದು ಅನ್ನೋರು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನನ್ನ ಗಮನಕ್ಕೆ ತಂದಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ಗ್ರಾಮದಲ್ಲಿ ನನ್ನ ಒಂದು ಅನಿಸಿಕೆಯನ್ನು ಕೂಡ ಈ ಫೌಂಡೇಶನ್ನಿನ ಸದಸ್ಯರಿಗೆ ವಿನಂತಿ ಮಾಡಿಕೊಳ್ತೇನೆ. ರಸ್ತೆ ಮಾಡುವುದಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಿವರೆಗೆ ನಮ್ಮ ರಾಜ್ಯದಲ್ಲಿ ಒಳಚರಂಡಿ ಯೋಜನೆ ಎಲ್ಲಿಯೂ ಕೂಡ ಮಾಡಿಲ್ಲ, ಯಾವ ಒಂದು ಗ್ರಾಮದಲ್ಲಿಯೂ ಕೂಡ ಮಾಡಿಲ್ಲ. ಏನೋ ನಗರಸಭೆ ಪುರಸಭೆ ಇಂಥ ಪ್ರದೇಶದಲ್ಲಿ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ನಗರಸಭೆ ಪುರಸಭೆಗಳು ಅಷ್ಟೇ ಬೆಳೆಯೋದು ಮುಖ್ಯ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಈ ಒಂದು ಒಳಚರಂಡಿ ಯೋಜನೆ ಜಾರಿಗೆ ಆದರೆ ಅದು ಒಂದು ಕಲ್ಪನೆ. ಮುಂದಿನ ದಿನಮಾನದಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಇಂಥವನ್ನು ಮಾಡಬೇಕು ಅನ್ನುವುದು ಎಲ್ಲರ ಮನಸ್ಸಿಗೆ ಬರಬಹುದು. ಆ ಹಿನ್ನೆಲೆಯಲ್ಲಿ ನಾನು ಸರ್ಕಾರಕ್ಕೂ ವಿನಂತಿ ಮಾಡಿಕೊಳ್ತೇನೆ, ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರನ್ನು ಕೂಡ ವಿನಂತಿ ಮಾಡಿಕೊಳ್ತೇನೆ. ಈ ಒಂದು ಕಲ್ಪನೆಗೆ ಇದು ಹೆಚ್ಚಿನ ರೀತಿ ಸಾಕಾರ ಆಗಬೇಕಾಗಿದ್ದರೆ ನಮ್ಮ ಪಕ್ಕದ ಜಿಲ್ಲೆಯಲ್ಲಿ ಏನಿರ್ತಕ್ಕಂಥ ಜಿಂದಾಲ್ ಸ್ಟೀಲ್ ವರ್ಕ್ಸ್ ಅಂತ ಏನಿದೆ JSW, ಅದರಿಂದನೂ ಕೂಡ ಹೆಚ್ಚಿನ ಒಂದು ದೇಣಿಗೆ ಅಥವಾ ಹಣಕಾಸಿನ ನೆರವು ದೊರೆಯುವ ಒಂದು ಕಲ್ಪನೆಯನ್ನು ಕೂಡ ಇವರು ಇಟ್ಕೊಂಡಿದ್ದಾರೆ. ಆ ನಿರೀಕ್ಷೆಯನ್ನು ಸಾಕಾರ ಮಾಡಬೇಕಾದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಹೆಚ್ಚು ಒತ್ತು ಕೊಟ್ಟು ಈ JSW ದವರು ಎಷ್ಟು ಹಣವನ್ನು ಕೊಡ್ತಾರೆ ಆ ಹಣಕ್ಕೆ ಸರಿಸಮಾನವಾಗಿ ಸರ್ಕಾರದಿಂದ ಹಣವನ್ನು ಕೊಟ್ಟು ಇದು ಒಂದು ಇಡೀ ರಾಜ್ಯದಲ್ಲಿಯೇ ಮಾಡೆಲ್ ವಿಲೇಜ್ ಅಥವಾ ಮಾಡೆಲ್ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನ ಅಂಥೇಳಿ ಮಾಡಬೇಕು. ಇದರ ನಂತರ ಮತ್ತೆ ಬೇರೆ ಬೇರೆ ಗ್ರಾಮದವರು ಬೇರೆ ಬೇರೆ ಗ್ರಾಮ ಪಂಚಾಯಿತಿಯವರು ಕೂಡ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ತಾಲೂಕು ಸಮಗ್ರ ಬಹುಗ್ರಾಮಗಳ ಕುಡಿಯುವ ನೀರಿನ ಯೋಜನೆಯಡಿಯಲ್ಲಿ ಈ ಗ್ರಾಮವು ಒಳಪಡೋದರಿಂದ ಈ ಗ್ರಾಮಕ್ಕೆ ಬೇಕಾದಷ್ಟು ಕುಡಿಯುವ ನೀರನ್ನು ಸರ್ಕಾರದ ಯೋಜನೆಯಿಂದ ಪೂರೈಸ್ತೇವೆ. ಮುಂದಿನ ದಿನಮಾನದಲ್ಲಿ ಈ ಯೋಜನೆ ಕಾರ್ಯಗತವಾದಲ್ಲಿ ಮತ್ತು ಕೆಲಸ ನಡೆದಲ್ಲಿ ನಾನು ಕೂಡ ರಸ್ತೆ ಮತ್ತು ಬೇರೆ ಬೇರೆ ಕಾಮಗಾರಿಗೆ 50 ಲಕ್ಷ ರೂಪಾಯಿಯನ್ನು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಯ ಒಂದು ನಿಗಮದಿಂದ ನಾನು ಕೂಡ ಪೂರೈಸಿ ಈ ಒಂದು ಮಾಡೆಲ್ ಗ್ರಾಮ ಮಾಡಲಿಕ್ಕೆ ಪ್ರಯತ್ನಿಸ್ತಕ್ಕಂಥ ಯುವಕರು ಮತ್ತು ಅಧ್ಯಕ್ಷರು ಮತ್ತು ಅಲ್ಲಿನ ಫೌಂಡೇಶನ್ನಿನ ಸರ್ವ ಸದಸ್ಯರು ಕೂಡ ಸಹಕಾರವನ್ನು ನೀಡ್ತೇನೆ. ಆ ಹಿನ್ನೆಲೆಯಲ್ಲಿ ಇವರ ಒಂದು ಶ್ರಮ ಇವರ ಒಂದು ಕಾರ್ಯ ಯಶಸ್ವಿಯಾಗಲಿ ಅಂಥೇಳಿ ಹಾರೈಕೆಯನ್ನು ಮಾಡಿದ್ದೇನೆ. ಕುಷ್ಟಿ ವಿಧಾನಸಭಾ ಕ್ಷೇತ್ರದ ಮೇಣದಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೇಣದಾಳ್ ಗ್ರಾಮದ ಎಲ್ಲ ಗುರುಹಿರಿಯರು ಮತ್ತು ಮಹಿಮಾ ಫೌಂಡೇಶನ್ನ ಸದಸ್ಯರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸದಸ್ಯರು ಒಂದು ಕಾನ್ಸೆಪ್ಟನ್ನು ಅದೊಂದು ಯೋಜನೆಯನ್ನು ಪ್ರಾಜೆಕ್ಟ್ ರಾಯರ ನಾಡು ಅಂತಕ್ಕಂಥ ಶಿರೋನಾಮೆಯಲ್ಲಿ ಸಮಗ್ರವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಆ ಗ್ರಾಮ ಪಡಿಸಬೇಕು. ಐತಿಹಾಸಿಕ ಹಿನ್ನೆಲೆ ಹೊಂದಿರತಕ್ಕಂಥ ಈ ಗ್ರಾಮವನ್ನು ಎಲ್ಲ ರೀತಿಯಿಂದಲೂ ಕೂಡ ಸರ್ವಾಂಗೀಣ ಅಭಿವೃದ್ಧಿಗೆ ಮಾಡಬೇಕು ಅಂತಕ್ಕಂಥ ಕನಸನ್ನು ಒತ್ತು ಎಲ್ಲರ ಜೊತೆಗೂಡಿ ಅಂದೇನು ಗ್ರಾಮ ಪಂಚಾಯತಿ ಇರ್ಬೋದು ಮಹಿಮಾ ಫೌಂಡೇಶನ್ ಸದಸ್ಯರಿರ್ಬೋದು ಗ್ರಾಮದ ಗುರು ಹಿರಿಯರು ಮತ್ತು ಯುವಕ ಮಿತ್ರರ ಆದಿಯಾಗಿ ಎಲ್ಲರೂ ಕೂಡ ಒಳಗೊಂಡಂತೆ ಆ ಕನಸನ್ನು ನನಸು ಮಾಡೋದತ್ತ ಒಂದು ದಿಟ್ಟ ಹೆಜ್ಜೆನಿಟ್ಟಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಭಾಳ ಶ್ಲಾಘನೀಯ. ಅಲ್ಲಿ ಹೊಸದಾಗಿ ಗ್ರಾಮ ಪಂಚಾಯಿತಿ ಆದಮೇಲೆ ಅಲ್ಲಿ ಅಧ್ಯಕ್ಷರು ಸದಸ್ಯರು ಮತ್ತು ಅಲ್ಲಿ ಹಿರಿಯರು ಭಾಳ
ಶ್ರಮಪಟ್ಟು ಒಂದು ಕನಸನ್ನು ಹೊತ್ತು ಏನಾದರೂ ಮಾಡಿ ಜನ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಬೇಕು. ಕೇವಲ ಬರೀ ಅಧ್ಯಕ್ಷರಾದಷ್ಟೇ ಸಾಲದು ಅಥವಾ ಹೆಸರು ಬಂದರೆ ಅಷ್ಟೇ ಸಾಲದು, ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ಜನರ ಆಶೋತ್ತರಗಳಿಗೆ ನಾವು ಸ್ಪಂದಿಸಬೇಕು ಅಂತಕ್ಕಂಥ ಒಂದು ಕನಸನ್ನು ಹೊತ್ತು ಅದು ಅಭಿವೃದ್ಧಿಯ ಬಗ್ಗೆ ಶ್ರಮಿಸ್ತಕ್ಕಂಥದ್ದು ನಿಜವೂ ಕೂಡ ಭಾಳ ಶ್ಲಾಘನೀಯ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಅದರ ಸಂಬಂಧಪಟ್ಟ ಹಾಗೆ ನನ್ನನ್ನಿರ್ಬೋದು, ಸಂಸದನ್ನಿರ್ಬೋದು, ಬೇರೆ ಬೇರೆ ಜನರನ್ನ ಅಧಿಕಾರದಲ್ಲಿರ್ತಕ್ಕಂಥವ್ರನ್ನ ಅಪ್ರೋಚ್ ಮಾಡೋದ್ರ ಮೂಲಕ, ಅಂದರೆ ಅವ್ರನ್ನ ಭೇಟಿ ಮಾಡೋದ್ರ ಮೂಲಕ ಅದಕ್ಕೆ ಹೆಚ್ಚಿನ ಅನುದಾನವನ್ನು ತಂದು ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಹಿನ್ನೆಲೆ ಒಳಗೆ ಏನೋ ಐತಿಹಾಸಿಕ ಹಿನ್ನೆಲೆ ಹೊಂದಿರತಕ್ಕಂಥ ಮತ್ತು ಅಲ್ಲಿ ಅರಮನೆ ಇರ್ಬೋದು, ಅಂಬರೀಶ್ವರ ದೇವಸ್ಥಾನ ಇರ್ಬೋದು, ಅಥವಾ ಕರ್ನೂಲ್ ದರ್ಗಾ ಇರ್ಬೋದು, ರಾಯರ ಮಠ ಇರ್ಬೋದು, ಹೀಗೆ ಅನೇಕ ಐತಿಹಾಸಿಕ ಪುರುವುಗಳಿರ್ತಕ್ಕಂಥ ಮೆಣದಾಳ ಗ್ರಾಮವನ್ನು ಮತ್ತು ಆ ಪಂಚಾಯತಿಯನ್ನು ಸಮಗ್ರ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಕನಸನ್ನು ಹೊತ್ತಿರ್ತಕ್ಕಂಥ ಇವರಿಗೆ ಶುಭವಾಗಲಿ. ಮುಂದಿನ ದಿನಮಾನಗಳಲ್ಲಿ ಅದಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ರೀತಿಯ ಸಹಕಾರವನ್ನು ಮತ್ತು ಎಲ್ಲ ರೀತಿಯ ಒಂದು ಸಹಾಯವನ್ನು ಮಾಡೋದಕ್ಕೆ ನಾನು ಯಾವತ್ತೂ ಕೂಡ ಸಿದ್ಧರಿದ್ದೇನೆ. ಈ ಟೀಮಿನ ಜೊತೆ ನಾನು ಕೂಡ ಇದ್ದು ಅದರ ಸಮಗ್ರ ಅಭಿವೃದ್ಧಿಗೆ ನಾನು ಕೂಡ ಶ್ರಮಿಸ್ತೇನೆ. ಇವರ ಕನಸು ಆದಷ್ಟು ಬೇಗ ಈಡೇರಲಿ ಮತ್ತು ಆ ಗ್ರಾಮ ಮತ್ತು ಆ ಪಂಚಾಯಿತಿ ಸಮಗ್ರ ಅಭಿವೃದ್ಧಿಗೆ ಒಳಪಡೋದ್ರ ಮೂಲಕ ಒಂದು ಮಾದರಿಯ ಗ್ರಾಮ ಪಂಚಾಯಿತಿಯಾಗಿ ಅಥವಾ ಮಾದರಿಯ ಗ್ರಾಮವಾಗಿ ಹೊರಹೊಮ್ಮಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ. ಧನ್ಯವಾದ. ನಮಸ್ಕಾರ.